Subscribe now and press the bell icon. Never miss an update. 2. ಮಠ ಮಂದಿರಗಳ ಸ್ವಾಮಿಗಳು ಸಹಿತ ದಿಗ್ಮೂಢರ ಆಗ್ತಿದ್ರು. ಏನಪ್ಪ ಇಸ್ಲಾಂ ಧರ್ಮದಲ್ಲಿ ಮುಚ್ಚಿ ನಮ್ಮ ಧರ್ಮದ ಬಗ್ಗೆ ಇಷ್ಟೊಂದು ಆಳವಾಗಿ ಅಧ್ಯಯನ ಮಾಡಿದಾರಲ್ಲ ಅನ್ನುವಂತ ಒಂದು ಆಶ್ಚರ್ಯಕ್ಕಿತ್ತವರು. ಅಂತ ವ್ಯಕ್ತಿತ್ವವನ್ನ ವಿಶೇಷವಾಗಿ ಭಾವೈಕ್ಯತೆ ಬಗ್ಗೆ ಅವರು ಬಹಳ ಹೇಳ್ತಾ ಇದ್ರು. ಭಾವೈಕ್ಯತೆ ಬಗ್ಗೆ ಎಲ್ಲಾ ಧರ್ಮದಲ್ಲಿ ಸಹಿತ ಪವಿತ್ರವಾದ ಒಂದು ಧರ್ಮ ಇದೆ, ನಡವಳಿಕೆ ಇದೆ. ಎಲ್ಲದರ ಬಗ್ಗೆಯೂ ಸಹಿತ ನಾವು ಅನೇಕ ಸಂದರ್ಭದಲ್ಲಿ ಕೂಡಿದಾಗ ನಮಗೆ ಆಶ್ಚರ್ಯ ಆಗ್ತಿತ್ತು. ಆ ರೀತಿ ಒಂದು ವ್ಯಕ್ತಿತ್ವ ಹೊಂದಿರತಕ್ಕಂತಹ ವ್ಯಕ್ತಿ ಇಬ್ರಾಹಿಂ ಸುತಾರ್ ಆಗಿದ್ರು. ಆ ಕಾರಣಕ್ಕಾಗಿನೇ ಭಾರತ ಸರ್ಕಾರ ಈಗ ನಾವು ಹೇಳ್ತೀವಿ ಪ್ರಶಸ್ತಿ ಸಿಕ್ಕೊಂಡು ಸಿಗ ಅವರಿಗೆ ನಾವು ವಸೂಲಿ ಹೆಚ್ಚಿ ಅರ್ಜಿ ಕೊಡ್ತೀವಿ. ನಾವು ಯಾರ್ಯಾರೋ ಮಂತ್ರಿಗಳಿಗೆ ಹೋಗಿ ಮನೆಗೆ ಅಡ್ಡಾಡ್ತೀವಿ, ನಮ್ಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ರಿ, ನಮಗೆ ಆ ಪ್ರಶಸ್ತಿ ಕೊಡ್ರಿ, ಈ ಪ್ರಶಸ್ತಿ ಕೊಡ್ತೀವಿ. ಆದ್ರೆ ಇಬ್ರಾಹಿಂ ಸುತಾರ್ ಅವರು ಯಾರಿಗೂ ಬಿಡಿಲ್ಲ, ಅವ್ರು ಕೇಂದ್ರ ಸರ್ಕಾರಕ್ಕೆ ಅರ್ಜಿ ಹಾಕಿಲ್ಲ. ಅವರ ಸೇವೆಯನ್ನ ಕೇಂದ್ರ ಸರ್ಕಾರ ಗುರುತು ಮಾಡಿ ಅವರು ಬೇಡಲೇ ಇರತಕ್ಕಂತ ಒಂದು ಪದ್ಮಶ್ರೀ ಪ್ರಶಸ್ತಿಯನ್ನು ಸಹಿತ ಅವ್ರಿಗೆ ಹುಡುಕೊಂಡು ಬಂದು ಕೊಟ್ಟಿತ್ತು. ಇಬ್ರಾಹಿಂ ಸುತಾರಿಗೆ ಪದ್ಮಶ್ರೀ ಸಿಕ್ತಂದ್ರ ಅವ್ರಿಗೆ ಬಹಳ ಹೆಮ್ಮೆ ಅಂತ ತಿಳ್ಕೋಬೇಡ್ರಿ. ಇಬ್ರಾಹಿಂ ಸುತಾರೆ ಅವರಿಗೆ ಪದ್ಮಶ್ರೀ ಕೊಟ್ಟಿದ್ದು ಆ ಪದ್ಮಶ್ರೀ ಗೌರವ ಆ ಪ್ರಶಸ್ತಿಗೆ ಒಂದು ಹೆಸರು ತರುವಂತದ್ದು ಆಗೈತೆ ಅನ್ನುವಂತದ್ದನ್ನ ಈ ಸಂದರ್ಭದಲ್ಲಿ ನಾವು ತಿಳ್ಕೊಳ್ಬಹುದು. ಮತ್ತ ನಾವೆಲ್ಲ ನೋಡಬಹುದು ಎಷ್ಟು ಹಾಸು ಹೊಕ್ಕಾಗಿ ಒಂದು ಈಗಾಗಲೇ ಹೇಳಿದ್ರು ಪೂಜ್ಯರು ನಮ್ಮ ಬಳಗಿ ಶ್ರೀಗಳು ಹೇಳಿದ್ರು ಒಂದು ಸಣ್ಣ ಮಕ್ಕಳಿಗೂ ಸಹಿತ ಅಧ್ಯಾತ್ಮ ಅರ್ಥ ಆಗುವ ಹಾಗೆ ಅವರು ಹೇಳ್ತಿದ್ರು ಅನ್ನುವ ಹಾಗೆ ಹೇಳಿದ್ರು. ಹಾಸ್ಯದ ಮುಖಾಂತರ ತಮ್ಮನ್ನೇ ಜೋಡಿಸಿಕೊಳ್ಳೋದ್ರ ಮುಖಾಂತರ ಅವರ ಒಂದು ಟೀಮ್ ಇತ್ತು, ಆ ಟೀಮ್ ಮುಖಾಂತರ ಅವರ ಪ್ರವಚನ ಯೂಟ್ಯೂಬ್ನಾಗ ನಾವು ಇನ್ನೂ ಹರಿದಾಡ್ತಾ ಕೇಳ್ತೀವಿ. ಎಷ್ಟೊಂದು ಹಾಸುಹೊಕ್ಕಾಗಿ ಒಂದು ಪ್ರಾಕ್ಟಿಕಲ್ ಆಗಿ ಅವರು ಅಧ್ಯಾತ್ಮದ ಬಗ್ಗೆ ಸಮಾಜದ ಮುಂದೆ ಪ್ರತಿ ಕಾರ್ಯಕ್ರಮದಲ್ಲಿ ಪ್ರವಚನದಲ್ಲಿ ಆಡಿ ತೋರಿಸ್ತಾ ಇದ್ರಿ. ನಕ್ಕೋತ ನಕ್ಕೋತ ಅವ್ರು ಹೇಳ್ತಾ ಇದ್ರು ಅನೇಕ ದೇವ್ರ ದೊಡ್ಡವ್, ನಾ ದೊಡ್ಡವ್, ಧರ್ಮ ದೊಡ್ಡವ್, ಯಾವ ಧರ್ಮ ದೊಡ್ಡದು, ಎಲ್ಲಾನು ಸಮಾನಾಂತರದವು, ಅನೇಕ ವಿಚಾರಗಳನ್ನ ಬಹಳ ಮಾರ್ಮಿಕವಾಗಿ ಸವಿಸ್ತಾರವಾಗಿ ಅವರು ಹೇಳುದು ನೋಡಿದ್ರ ಬಹುಶಃ ಆ ಭಗವಂತನ ಸೃಷ್ಟಿನೇ ಇಬ್ರಾಹಿಂ ಸುತಾರ್ ಆಗಿದ್ರು ಅಂತ ನಮಗೆ ಭಾವನೆ ಬರ್ತದೆ. ಯಾಕಂದ್ರೆ ಅಷ್ಟೊಂದು ವ್ಯಕ್ತಿತ್ವ, ಅಷ್ಟೊಂದು ಜ್ಞಾನ ಸಂಪಾದನೆ ಯಾರ ಮನುಷ್ಯರಿಗೆ ವ್ಯಕ್ತಿಗಳಿಗೆ ಸಾಧ್ಯ ಇಲ್ಲ. ಹಮಾರೇ ಹೀ ಪೀಛೆ ನಮಾಜ್ ಪಡಾ ಕರ್ತೆ ಥೆ, ಸಾಥ್ ಹೀ ಸಾಥ್ ಜಬ್ ಕೋಯಿ ಮಿಥಿಲಾ ದೇಶ್ ಆತಾ ಥಾ ಬಡೆ ಅಖ್ಲಾಕ್ ಸೇ ಬಡೆ ಅಚ್ಛೆ ಅಂದಾಜ್ ಮೇ ಪೇಶಾ ಕರ್ತೆ ಥೆ ಕಿ ಕಾದ್ರಿ ಸಾಹಬ್ ಯೇ ಕ್ಯಾ ಮಸಲಾ ಹೈ ಥೋಡಾ ಹಮಕೋ ಸಮಝಾಯಿಯೇ. ಪೂಛಾ ಕರ್ತೆ ಥೆ ಯೇ ಉಮರ್ ಹೋ ಗಯಿ ಕಾಫಿ ಉಸ್ಕೆ ಬಾವಜೂದ್ ದೀನಿ ನಾಲೆಜ್ ಕೆ ಲಿಯೇ ಯಾ ಕಿಸಿ ಭೀ ನಾಲೆಜ್ ಕೆ ಲಿಯೇ ಕಭಿ ಯೇ ಶರ್ಮಾಯೆ ನಹೀ, ಲಿಹಾಜಾ ಹಮೇ ಇನ್ಕೋ ಯಾದ್ ರಖನಾ ಚಾಹಿಯೇ. ಔರ್ ಮೈ ತಮಾಮಿ ಲೋಗೋ ಸೇ ಕಹೂಂಗಾ ಜೋ ಹಮಾರೇ ಸಿಯಾಸಿ ಲೀಡರಾನ್ ಹೈ, ಜೋ ಹಮಾರೇ ಸಿಯಾಸಿ ಜಿಮ್ಮೇದಾರಾನ್ ಹೈ, ಜೋ ಹಮಾರೇ ನ್ಯೂಸ್ ವಾಲೆ ಹೈ, ಮೈ ಉನ್ಸೇ ಭೀ ಕಹೂಂಗಾ ಕಿ ಆಪ್ ಲೋಗ್ ಜ್ಯಾದಾ ಸೇ ಜ್ಯಾದಾ ಇಸ್ ಬಾತ್ ಪೇ ಧ್ಯಾನ್ ದೇ ಕಿ ಜನಾಬ್ ಇಬ್ರಾಹಿಂ ಸುತಾರ್ ಸಾಹಬ್ ಕೋ ದುನಿಯಾ ನಾ ಭುಲಾಯೇ, ಮಹಲೀಂಪುರ್ ವಾಲೆ ನಾ ಭುಲಾಯೇ, ಲಿಹಾಜಾ ಐಸಾ ಇನ್ಕೆ ಲಿಯೇ ಕಾಮ್ ಕಿಯಾ ಜಾಯೇ, ಸಬ್ ಮಿಲ್ಕರ್ ಇಸ್ ಕಾಮ್ ಕೋ ಅಂಜಾಮ್ ದೇ. ಮಾತಿನ ಒಂದು ಶೈಲಿ, ಆ ಕಂಠ, ಆ ಸಿರಿ ಕಂಠ, ಅದು ಆ ಭಜನೆ, ಅದು ಭಜನೆಯಲ್ಲ, ಅದು ನೇರವಾಗಿ ತಪಸ್ಸಿನ ಮೂಲಕ ಬರುವ ಆ ಒಂದು ಶ್ರದ್ಧಾ ಭಕ್ತಿಪೂರ್ವಕವಾಗಿರ್ತಕ್ಕಂತ ಆ ಸಂಸ್ಕೃತದ ನುಡಿಮುತ್ತುಗಳು ಇವತ್ತು ನಮ್ಮನ್ನ ಈ ಧಾರ್ಮಿಕ ಆಧ್ಯಾತ್ಮಿಕ ಲೋಕದ ಒಂದು ಬಹಳ ದೊಡ್ಡ ಕೊಂಡಿ ಅಂತ ಏನ್ ಕರಿತೇವೆ ಅದನ್ನ ನಮ್ಮನ್ನ ಇವತ್ತು ಆ ಚೇತನ ಅಗಲಿದೆ. ಒಬ್ಬರು ಹೇಳುವ ಹಾಗೆ ನಾವು ಆಡುವ ಮಾತು ಹೀಗಿರಲಿ ಗೆಳೆಯ ಅಂತೇಳಿ ಹೇಗೆ ಕವಿ ಹೇಳ್ತಲ್ಲ ಹಾಗೆ
ಆ ಮಾದರಿಯಲ್ಲಿ ನಮ್ಮ ಇಬ್ರಾಹಿಂ ಸುತಾರ್ ಅವರು ಇಡೀ ದೇಶದ ಇಡೀ ರಾಜ್ಯದ ಅತ್ಯಂತ ಜನ ಹೇಗೆ ಸೂರೆಗೊಳ್ತಾ ಇತ್ತು ಅಂದ್ರೆ ಜನ ಅವರಿಗೆ ಅವರ ಮಾತು ಕೇಳಿ ಅವರ ಒಂದು ಇರುವಿಕೆಯನ್ನು ನೋಡಿ ಜೀವನದಲ್ಲಿ ಅನೇಕರು ತಮ್ಮ ಜೀವನವನ್ನು ಸುಧಾರಣೆ ಮಾಡಿಕೊಂಡಿರತಕ್ಕಂತ ಸಂಗತಿಯನ್ನು ನಾವು ಕಂಡಿದ್ದೇವೆ सऊदी मुझे बंद अब चले जा रहा जगरे यार ले ಅಣ್ಣ ಸ್ವಲ್ಪ ಮೊಬೈಲ್ ಹಿಂದಕ್ಕಲ್ಲ ಅಣ್ಣ ಮುಂದಿಡಿ ನೀವು ಅವ್ರ ಕಾಣ ಹೋದಾನೆ ಇಲ್ಲ ತಗೋ ತಗೋ ಏನ नटी ಇತ್ತು